ಕಳೆದ 2 ವರ್ಷಗಳಿಂದ ಆನೇಕಲ್ ತಾಲೂಕಿನ ತಹಶೀಲ್ದಾರರಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದ ದಿನೇಶ್ ಕುಮಾರ್ ಇಂದು ಅಧಿಕಾರವನ್ನ ಶಿವಪ್ಪ ಲಮಾಣಿಯವರಿಗೆ ಹಸ್ತಾಂತರ ಮಾಡಿದರು. ತಹಶೀಲ್ದಾರ್ ದಿನೇಶ್ ಕುಮಾರ್ ಇನ್ನು ಇದೇ ವೇಳೆ ಮಾತನಾಡಿ, ರಾಜಕಾಲುವೆ ಒತ್ತುವರಿ ವಿಚಾರ ಜನಮನ್ನಣೆಗೆ ಪಾತ್ರವಾಗಿದ್ದು ಸಂತಸ ತಂದ ವಿಷಯ ಅಂತ ತಿಳಿಸಿದರು. ಇನ್ನು ಇವರನ್ನ ಸ್ವಾಗತಿಸಲು ಕನ್ನಡ ಜಾಗೃತಿ ವೇದಿಕೆಯ ಗೌರೀಶ್ ಸೇರಿದಂತೆ ಆಕ್ಟಿವ್ ಪತ್ರಕರ್ತರ ಆನೇಕಲ್ ತಾಲೂಕು ಸಂಘದ ಅಧ್ಯಕ್ಷರಾದ K99 ವಾಹಿನಿಯ ಆನಂದ್ ಕುಮಾರ್, ಉಪಾಧ್ಯಕ್ಷರಾದ ಸುದ್ದಿಮನೆ ಗಣೇಶ್, ಕಾರ್ಯಕಾರಿಣಿ ಸದಸ್ಯರಾದ ಪಬ್ಲಿಕ್ ನೆಕ್ಸ್ಟ್ ವಾಹಿನಿ ಹಾಗೂ TV5 ನ ವರದಿಗಾರರು ಆದ ಹರೀಶ್, ಕಾರ್ಯದರ್ಶಿ ಸೋಮಶೇಖರ್, ಸಂಘಟನಾ ಕಾರ್ಯದರ್ಶಿ ಪಬ್ಲಿಕ್ ಅಂಡ್ ಪಾಲಿಟಿಕ್ಸ್ ವಾಹಿನಿಯ ಗೋಪಿ ಹಾಗೂ ಇನ್ನಿತರರು ಹಾಜರಿದ್ದರು. ಇನ್ನು ನೂತನ ತಹಶೀಲ್ದಾರರಿಗೆ ಇತ್ತೀಚಿನ ದಿನಗಳಲ್ಲಿ ರಸ್ತೆ ಬದಿಯ ಜಾಹೀರಾತು ಫಲಕಗಳ ವಿಚಾರ, ಜಿಗಣಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಮಿಕಲ್ ನೀರನ್ನ ಕೆರೆಗೆ ಬಿಡ್ತಾ ಇರುವ ವಿಚಾರವಾಗಿ ಚರ್ಚಿಸಲಾಯಿತು. ಹಾಗೆಯೇ ಕೊರೋನಾ ಸಂದರ್ಭ ಮನೆ ಮಾತಾಗಿದ್ದ ನಿಕಟಪೂರ್ವ ತಹಶೀಲ್ದಾರ್ ಮಹದೇವಪ್ಪನವರು ಹಾಗೂ ವರ್ಗಾವಣೆಯಾದ ತಹಶೀಲ್ದಾರ್ ದಿನೇಶ್ ರವರು ನೂತನವಾಗಿ ಆಗಮಿಸಿದ ತಹಶೀಲ್ದಾರ್ ಶಿವಪ್ಪ ಲಮಾಣಿಯವರಿಗೆ ಸ್ವಾಗತಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ತಹಶೀಲ್ದಾರ್ ದಿನೇಶ್, ಇನ್ನು ಕೋವಿಡ್ ಸಂದರ್ಭದಲ್ಲಿ ಸಂಕಷ್ಟದಲ್ಲಿದ್ದ ಜನರಿಗೆ ಸೇವೆ ಮಾಡಿರುವುದು ತೃಪ್ತಿ ತಂದಿದೆ. ಕೋವಿಡ್ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗಿತ್ತು. ಆಕ್ಸಿಜನ್ ಸಮಸ್ಯೆ ನಿವಾರಣೆ, ಸೋಂಕಿತರ ನಿವಾರಣೆಗೆ ವಸತಿ ನಿಲಯಗಳು, ಹೀಗೆ ನಾನಾ ಸಮಾಜ ಸೇವೆ ಮೂಲಕ ಗುರುತಿಸಿಕೊಂಡಿದ್ರು ಅಂತ ಹೇಳಿದರು. ತೃಪ್ತಿ ಅಂದ್ರೆ ಸಂಪೂರ್ಣ ತೃಪ್ತಿ ಇಲ್ಲ, ಭಾಗಶಃ ತೃಪ್ತಿ. ಸರ್ಕಾರದ ಆದೇಶ, ಸ್ನೇಹಿತರು ಬಂದಿದ್ದಾರೆ, ಅಧಿಕಾರಸ್ಥರು ಸರ್ಕಾರದ ಆದೇಶದ ಪ್ರಕಾರ ಹಸ್ತಾಂತರ ಮಾಡಿದ್ದೀನಿ. ನಂತರ ನಮಗೆ ಇಲ್ಲಿ ಸರ್ಕಾರ ಸ್ಥಳ ನಿಯುಕ್ತಿಗೊಳಿಸಿದ್ರೆ ಅದರ ಅಧಿಕಾರ ತಗೋತಾ ಇದ್ದೀನಿ. ಕೆಲವೊಂದು ಕಡೆಗೆ ಒತ್ತಡಕ್ಕೆ ಬಂದಿದ್ದು ಏನಾದರೂ ವರ್ಗಾವಣೆ ಮಾಡಿದ್ರಾ ಅಂತ? ಒತ್ತಡ ಸೊ ಟೈಮ್ ಪ್ರಕಾರ ಟರ್ನ್ ಪ್ರಕಾರ ವರ್ಗಾವಣೆ ಸರ್ಕಾರ ಆಡಳಿತಾತ್ಮಕವಾಗಿ ಯಾವ್ದಾದ್ರು ನಿರ್ಧಾರ. ಸೊ ನೀವು ಅನ್ಕೊಂಡಿದ್ದ ಕೆಲಸಗಳೆಲ್ಲ ನೆರವೇರಿಸಿದ್ರೆ ಈ ಬಂದ ಈ ಭಾಗದಲ್ಲಿ ಎಲ್ಲ ಸಂಪೂರ್ಣವಾಗಿ ಆಗಿಲ್ಲ ಅಂತೇಳಿ ಬೇಸರ ತಂದಿರುವಂಥ ವಿಚಾರ, ಖುಷಿ ತಂದಿರೋ ವಿಚಾರ ನಿಮ್ಮ ಅನೇಕ ಬೇಸರ ತಂದಿದ್ದಂದರೆ ಕೋವಿಡ್ ಸಮಯದಲ್ಲಿ ನಾವು ಕೆಲವೊಂದು ಅಂದರೆ ಈ ಸಾವು ನೋವುಗಳನ್ನು ತಡೆಗಟ್ಟಕ್ಕಾಗಲಿಲ್ಲ ಸಂದರ್ಭದಲ್ಲಿ. ಅದೊಂದು ಖುಷಿಯಾದ ವಿಚಾರ. ಖುಷಿಯಾದ ವಿಚಾರ ಅಂದರೆ ತಾಲೂಕಿನಾದ್ಯಂತ ಸ್ವಲ್ಪ ಒತ್ತುವರಿಗಳೆಲ್ಲ ಜಾಸ್ತಿ ತೆರವು ಮಾಡಿ, ರಾಜಕಾಲುವೆ ತೆರವು ಮಾಡಿ, ಎಲ್ಲ ಕೆರೆಗಳು ತುಂಬ. ವರದಿ ಆನಂದ್ ಕುಮಾರ್, K99 ಕನ್ನಡ ನ್ಯೂಸ್ ಚಾನೆಲ್, ಆನೇಕಲ್.